ಅಥನಿ ಪಟ್ಟಣದಲ್ಲಿ ನೂತನವಾಗಿ ಬಸವೇಶ್ವರಿ ಜ್ಯುವೆಲರಿ ಮಳಿಗೆಯನ್ನು ವಿಜಯಪುರ ಜ್ಞಾನಯೋಗಾಶ್ರಮದ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕನ್ನೇರಿ ಮಠದ ಪರಮ ಪೂಜ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಮಾತನಾಡಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಶರೀರದ ಅಂದ ಕಾಣುವಂತೆ ಆಭರಣಗಳನ್ನು ತೊಡುವುದಾಗಿದೆ. ಅದರ ಜೊತೆಗೆ ವ್ಯಕ್ತಿಯ ಸಂರಕ್ಷಣೆಗೆ ಒತ್ತು ನೀಡುವಲ್ಲಿ ಮಹತ್ವದ ಪಾತ್ರವನ್ನು ಆಭರಣಗಳು ವಹಿಸುತ್ತವೆ. ಹಾಗೂ ಅನೂಸ್ ಆಪತ್ತಿನಲ್ಲಿ ಇನ್ನೊಬ್ಬರಲ್ಲಿ ಕೈ ಚಾಚುವಂತೆ ಮಾಡದೆ ಸ್ವಾಭಿಮಾನಿಯನ್ನಾಗಿ ಮಾಡಲು ಆಭರಣ ಉಪಯೋಗಿಸಿಕೊಳ್ಳುವುದು ನಮ್ಮ ದೇಶದ ಸಂಸ್ಕೃತಿಯಾಗಿದೆ. ಈ ಆಭರಣಗಳ ಅಲಂಕಾರಗಳು ಬೆಳೆಯುತ್ತಾ ವ್ಯಕ್ತಿಯು ಭಿನ್ನ ಭಿನ್ನ ರೀತಿಯಲ್ಲಿ ಆಭರಣಗಳ ವ್ಯಾಪಾರ ವಹಿವಾಟುಗಳನ್ನು ಪ್ರಾರಂಭಿಸಿದರು. ಈ ಶುಭ ವೇಳೆಯಲ್ಲಿ ಬಸವ ಜ್ಯುವೆಲರಿಯ ವ್ಯಾಪಾರ ವಹಿವಾಟು ಹೆಚ್ಚಾಗಲಿ ಎಂದು ಭಗವಂತನಲ್ಲಿ ತಾವು ಪ್ರಾರ್ಥಿಸುವುದಾಗಿ ತಿಳಿಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಬಸವ ಜ್ಯುವೆಲರಿ ಮಳಿಗೆಯ ಮಾಲೀಕ ಅಪ್ಪಾಸಾಹೇಬ್ ನಾಯಕ್, ನಮ್ಮ ಮಳಿಗೆಯಲ್ಲಿ ಝುಮ್ಕಿ, ಓಲೆ, ನೆಕ್ಲೆಸ್, ಬೋರ್ಮಾಳ್, ಲಕ್ಷ್ಮೀಹಾರ, ಪುರುಷರ ಚೈನ್ ಮತ್ತು ಉಂಗುರಗಳು, ಜೊತೆಗೆ ಬೆಳ್ಳಿಯಿಂದ ತಯಾರಿಸಿದ ಶೋಪೀಸ್ ಆಭರಣಗಳು ಸೇರಿದಂತೆ ಚಿನ್ನ ಮತ್ತು ಬೆಳ್ಳಿಯ ಜೊತೆಗೆ ಪ್ಲಾಟಿನಂ ಹಾಗೂ ರಾಶಿ ಹರಳುಗಳ ಸ್ಟ್ಯಾಂಡರ್ಡ್ ಸ್ಟೋನ್ಗಳು ರಿಯಾಯಿತಿ ದರದಲ್ಲಿ ಲಭ್ಯವಿದ್ದು ವಿವಿಧ ವೆರೈಟಿ ಆಭರಣಗಳನ್ನು ಗ್ರಾಹಕರ ಆದ್ಯತೆ ಮೇರೆಗೆ ತರಿಸಿಕೊಡಲಾಗುವುದು ಎಂದರು. ಜನರಿಗೆ ನಾವು ನೂತನವಾಗಿ ಬಸವ ಜ್ಯುವೆಲರ್ಸ್ ಅಂತ ಉದ್ಘಾಟನೆ ಮಾಡಿದ್ದೆವು. ತಾವು ಎಲ್ಲರೂ ಬಂದು ನಮ್ಮ ಅಂಗಡಿಗೆ ಭೇಟಿ ಕೊಡ್ರಿ. ಮತ್ತು ನಮ್ಮ ಅಂಗಡಿಯೊಳಗೆ ಎಲ್ಲ ಥರದ ಆಭರಣಗಳು ಎಲ್ಲ ಅದಾವು. ಮತ್ತು ಎಲ್ಲ ಆನ್ಲೈನ್ ಮುಖಾಂತರ ನಾವು ಇದು ಮಾಡ್ತಿದ್ದೀವಿ. ತಾವು ಬಂದು ಅವಶ್ಯವನ್ನು ಭೇಟಿ ಕೊಡ್ರಿ. ಸ್ಕೀಮ್ಗಳು ಅದಾವು, ಅದ್ರ ಲಾಭ ನೀವು ಪಡ್ಕೋರಿ. ಮತ್ತು ನಾನು ಆನ್ಲೈನ್ ರೇಟಾ, ನಾವು ಎಲ್ಲಿ ಆನ್ಲೈನ್ ರೇಟ್ ನೋಡ್ತೀರಿ, ನಮ್ಮ ಆನ್ಲೈನ್ ರೇಟು ಸೇಮ್ ಬರ್ತದೆ. ಈಗ ನಮ್ದಾಗಿ ಆ್ಯಪ್ ತಯಾರು ಮಾಡತ್ತಿದ್ದೀವಿ ನಾವು ಆನ್ಲೈನ್ ರೇಟ್ ತಕ್ಕ ಬರೋಕೆ ಮಾರ್ಕೆಟ್ನಾಗ. ಮತ್ತು 22 ಕ್ಯಾರೆಟ್ ಮಾತ್ರ ನಮ್ಮ ಕಡೆ ಬಂಗಾರ ನಾವು ಇದು ಮಾಡ್ತೀವಿ. ಟೋಟಲಿ ಹಾಲ್ಮಾರ್ಕ್ ಸೀಲ್ ಎಲ್ಲ ಅಂತದ ಎಲ್ಲ ಸಿಸ್ಟಮ್ ಕೂಡ ಹಾಕಿದ್ದೀವಿ.